ಶಯನಗರಿ ನಾಗಶಯನಗರಿ ಈ ಪರಿ ಯೋಗ ನಿದ್ರೆಯೊಳಿಹುದು ಬಹು ಸೋಜುಗ ಯೋಗ ನಿದ್ರೆಯೊಳಿಹುದು ಬಹು ಸೋಜುಗ ನಾಗಶಯನಗರಿ ವಾಹನ ಶ್ರೀ ಹರಿಯು ಯುಗ ಯುಗದೊಳು ಅವತಾರವನೆತ್ತಿ ಗುರು ಪಾಂಡವರ ಸಹಿತ ಜಗದ ಜನರ ಜಂಜಾಟವನೀಗಲು ನಾಗಶಯನಗರಿ ಈ ಪರಿ ಯೋಗ ನಿದ್ರೆಯೊಳಿಹುದು ಬಹು ಸೋಜುಗ ನಾಗಶಯನಗರಿ ಅವರ ಭೂಮಿ ವಿಚಾರದಿ ಚಿಂತೆಗೀಡಾಗಿಹನು ಸೂತ್ರಧಾರ ಕುರು ಪಾಂಡವರ ಭೂಮಿ ವಿಚಾರದಿ ಚಿಂತೆಗೀಡಾಗಿಹನು ಸೂತ್ರಧಾರ ಹರಿಯ ನಟನೆಯು ಆಶ್ಚರ್ಯಕರ ಹರಿಯ ನಟನೆಯು ಆಶ್ಚರ್ಯಕರ ನಿಗಮ ಗೋಚರನ ಕೀರ್ತಿಯ ಪಾರ ನಿಗಮ ಗೋಚರನ ಕೀರ್ತಿಯ ಪಾರ ನಾಗಶಯನಗರಿ ಈ ಪರಿ ಯೋಗ ನಿದ್ರೆಯೊಳಿಹುದು ಬಹು ಸೋಜುಗ ನಾಗಶಯನಗರಿ ನಾಗಶಯನಗರಿ ನಾಗಶಯನಗರಿ. ಆಹಾ, ಶ್ರೀವಲ್ಲಭನಾದ ಶ್ರೀಕೃಷ್ಣ ಪರಮಾತ್ಮನ ಚರಣ ಸನ್ನಿಧಿ ಪಡೆದ ಪುಣ್ಯವು ಎಂತೂ ಹೊಗಳಿದ್ದ ಸಾರದು. ಸದಾ ಹರಿನಾಮ ಸಂಕೀರ್ತನೆ ಪಾಡುತ್ತಾ ಸಂದರ್ಶನ ಭಾಗ್ಯ ಲಭಿಸಿದ ನಾನೆಂತಹ ಭಾಗ್ಯಶಾಲಿ. ನಮೋ ಕೃಷ್ಣ, ನಮಸ್ತೆ ನಮಃ. ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ, ಏನಿ ಭವನದ ವೈಭವ ನೋಡಲಾನಂದವಾಗಿದೆ, ನೋಡಲಾನಂದವಾಗಿದೆ ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ ಏನಿ ಭವನದ ವೈಭವ. ನವಿಲು ಸಾರಂಗ ಪಕ್ಷಿಗಳಿಗೆ ಚಿತ್ರದಿ ನಗುತ್ತಿದೆ, ನವಿಲು ಸಾರಂಗ ಪಕ್ಷಿಗಳಿಗೆ ಚಿತ್ರದಿ ನಗುತ್ತಿದೆ, ಮುತ್ತು ಮಾಣಿಕ್ಯ ರತ್ನದ ಹೇಗೆ ತಳತಳಿಸುತ್ತಿದೆ, ನವಿಲು ಸಾರಂಗ ಪಕ್ಷಿಗಳಿಗೆ ಚಿತ್ರದಿ ನಗುತ್ತಿದೆ, ಮುತ್ತು ಮಾಣಿಕ್ಯ ರತ್ನದ ಹೇಗೆ ತಳತಳಿಸುತ್ತಿದೆ. ದೇವಲೋಕಾದಿಲೋಕವೋ ದೇವಲೋಕಾದಿಲೋಕವು ಮರೆತು ಬೆರಗಿಳಿದಂತಿದೆ, ಎನಿಸು ಈ ಕೃಷ್ಣನ ಎನಿಸು ಈ ಕೃಷ್ಣನ ದರ್ಪದ ಸಿರಿತನ, ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ ಏನಿ ಭವನದ ವೈಭವ ನೋಡಲಾನಂದವಾಗಿದೆ, ನೋಡಲಾನಂದವಾಗಿದೆ ಏನಿ ಭವನದ ವೈಭವ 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 ಚಿತ್ರಕಲೆಗಳ ವೈಭವ.
ಏನೀ ಭವನದ ಶೃಂಗಾರದ ವೈಭವ, ವಜ್ರ ವೈಡೂರ್ಯಗಳಿಂದ ಕೆತ್ತಲ್ಪಟ್ಟ ಸಾಲುಗಂಬಗಳ ಸೊಬಗು, ನಕ್ಷತ್ರ ಕುಂಜಗಳಂತೆ ಸುಂದರ ವಿಲಾಸದ ಸಾಲುಗಂಬಗಳ ಸೊಬಗು, ಮಧುಚಂದ್ರನನ್ನೇ ಮೂಡಿಸುವಂತ ಮಂದಾಸ, ರಂಭ, ಊರ್ವಶಿ, ಮೇನಕೆ, ತಿಲೋತ್ತ ಮೇರೆ ಸೌಂದರ್ಯವೇ ಧರೆಗಿಳಿದು ಬಂದಂತೆ ಭಾಸವಾಗುತ್ತಿದೆಯಲ್ಲ. ಆಹಾ, ಏನಿದು! ಈ ಶಿಲಾಬಾಲಕಿಯರನ್ನು ನೋಡುತ್ತಿದ್ದರೆ ನಾನೊಂದು ಬಾರಿ ಬಿಗಿದಪ್ಪಲೆ. ಭಲೆ ಭಲೆ, ಸ್ವಾಗತ ಸ್ವಾಗತ ಕುರುನಂದನ, ಸ್ವಾಗತ ಸ್ವಾಗತ ಕುರುನಂದನ, ಸ್ವಾಗತ ವಯ್ಯ ದುರ್ಯೋಧನ, ಸ್ವಾಗತ ವಯ್ಯ ದುರ್ಯೋಧನ, ಸ್ವಾಗತ ಸ್ವಾಗತ ಕುರುನಂದನ. ಭಲೆ ಭಲೆ. ಗುರುವಂಶ ಕುಲ ತಿಲಕ ಕೌರವೇಶ್ವರ, ಗುರುವಂಶ ಕುಲ ತಿಲಕ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನಾಧೀಶ್ವರ, ಗುರುವಂಶ ಕುಲ ತಿಲಕ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನಾಧೀಶ್ವರ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ರಣರಂಗದಿ ಧೀರ ಪ್ರಚಂಡ ಕೌರವ, ರಣರಂಗದಿ ಧೀರ ಪ್ರಚಂಡ ಕೌರವ, ಸ್ವಾಗತ ಸ್ವಾಗತ ಕುರುನಂದನ, ಸ್ವಾಗತ ವಯ್ಯ ದುರ್ಯೋಧನ, ಸ್ವಾಗತ ವಯ್ಯ ದುರ್ಯೋಧನ, ಸ್ವಾಗತ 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 ಕುರುನಂದನ. ಕುರುನಂದನ ಕುರುನಂದನ. ಆಹಾ, ಏನಿದು! ಎಲ್ಲವೂ ಕನಸಿನಂತೆ ಭಾಸವಾಗುತ್ತಿದೆಯಲ್ಲ. ಓಹೋ, ಇದೆಲ್ಲವೂ ಕೃಷ್ಣನ ಮಾಯೆ ಇರಬಹುದು. ಕೃಷ್ಣ, ಈ ನಿನ್ನ ಮಾಯ ಕ್ಷಯನಗರವನ್ನು ನೋಡಿ ಬೆರಗಾಗುವನಲ್ಲ ಈ ಜಗದಂಕಮಲ್ಲ. ಈ ದುರ್ಯೋಧನ ಅರಮನೆಗಿಂತಲೂ ಸಾಮಾನ್ಯದ ಗೋಪಾಲನ ಭವನವು ರಮಣೀಯವೇ, ಅದ್ಭುತವೇ, ಶೋಭಾನಮಯವೇ.
ಆಹಾ ಗುರುರಾಜ, ತಮ್ಮ ಆಗಮನವು ಬಹಳ ಸಂತೋಷವೇ ಸರಿ. ಈಗ ಶ್ರೀಕೃಷ್ಣ ಪರಮಾತ್ಮರು ನಿದ್ರಿಸುತ್ತಿರುವರು. ಈ ಪೀಠದಲ್ಲಿ ಕುಳಿತುಕೋ, ಇನ್ನೇನು ಎಚ್ಚರವಾಗಬಹುದು. ನಿನ್ನಲ್ಲೊಂದು ಮಾತಿನ ಸಾರ್ಥಕಿ. ಪಾಂಡವರಿಗೂ ನಮಗೂ ಯುದ್ಧವು ಸಂಘಟಿಸಿರುವುದು, ಅದರಲ್ಲಿ ನೀವು ನಮ್ಮ ಪಕ್ಷವನ್ನು ವಹಿಸಬೇಕು. ಗುರುರಾಜ, ನಾವು ಶ್ರೀಕೃಷ್ಣ ಪರಮಾತ್ಮನ ಆಧೀನರು. ಆತನು ಎಲ್ಲಿರುವರು ನಾವು ಸಹ ಅಲ್ಲೇ ಇರುವೆರು. ಸರಿಯಾದ ಮಾತು ಸಾರ್ಥಕಿ. ಈ ಸಾರಿ ಕೃಷ್ಣನು ನಮ್ಮ ಪಕ್ಷವಾದರೆ ಸಮಸ್ತ ಯಾದವ ಸೈನ್ಯವು ನಮ್ಮ ಕೈ ಸೇರಿದಂತಲ್ಲವೇ? ಹೇಗಾದರೂ ಸರಿ, ಈ ಪೀಠದಲ್ಲಿ ಕುಳಿತುಕೋ. ಎಂತ ನಿಶ್ಚಿಂತ ಪುರುಷನಯ್ಯ ಇವ. ರಾಜ್ಯ ಕೋಶಾದಿಗಳನ್ನು ಅಣ್ಣನಾದ ಬಲರಾಮನಿಗೆ ಒಪ್ಪಿಸಿ ಇವನು ಸುಖ ಸ್ವಲ್ಪದಲ್ಲಿ ನೀಲನಾಗಿರುವನು. ಇರಲಿ, ಇವನು ಎಚ್ಚರವಾಗುವ ತನಕ ಕಾದು ಕುಳಿತಿದ್ದು ಬಂದ ಕಾರ್ಯವನ್ನು ಸಾಧಿಸಿಕೊಂಡೇ ಹೋಗುತ್ತೇನೆ. ರಾಜಾದಿರಾಜನಾದ ನಾನು ಈ ದನ ಕಾಯುವ ಗೋಲನ ಪದದಡಿಯಲ್ಲಿ ನನಗೆ ಯೋಗ್ಯವಾದ ಪೀಠ ಅದು. ಪಾಂಡವರೈವರ ಪ್ರಾಣವು ನೀನು, ಕೃಷ್ಣ ಮಾಧವ ಪಾಂಡವರೈವರ ಪ್ರಾಣವು ನೀನು, ಪಾಂಡವರೈವರ ಪ್ರಾಣವು ನೀನು, ಪರಮದಯಾಕರ ಕೊಡು ಎನಗಭಯವ, ಪರಮದಯಾಕರ ಕೊಡು ಎನಗಭಯವ, ಜೀವವು ನೀನೆಂದು ನಂಬಿಹೇವಯ್ಯ, ಜೀವವು ನೀನೆಂದು ನಂಬಿಹೇವಯ್ಯ, ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿ, ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿ, ದರ್ಶನವಾದಿ ತೋರಿಯ ದೇವಾ, ದರ್ಶನವಾದಿ ತೋರಿಯ. ಅರಣ್ಯವಾಸವ ನಾನು ಸಾರಥಿ,
ಶ್ರೀಹರಿನಾರಾಯಣ ಶ್ರೀಹರಿ. ಸತ್ಯಕಿ, ಇಲ್ಲಿದೆ ನನ್ನ ಪ್ರಾಣಸಕನು. ಇನ್ನೆಲ್ಲಿಯ ನಿನ್ನ ಪ್ರಾಣಸಕ ಅರ್ಜುನ? ನಿನ್ನ ವಿಳಂಬನೆಯಿಂದ ಎಲ್ಲವೂ ಹಾಳಾಯಿತು. ಏಕೆ, ಏನಾಯಿತು? ನನಗದನ್ನು ಹೇಳುವ ಬಾಯಿಲ್ಲ. ನೀನೇ ನೋಡು, ನಿನಗಿಂತಲೂ ಮೊದಲು ಯಾರು ಬಂದು ಕುಳಿತಿರೋರು? ಓಹೋ, ಅಣ್ಣನಾದ ದುರ್ಯೋಧನನು ನನಗಿಂತ ಮೊದಲೇ ದೊರಕಿಯಲ್ಲಿ. ಬಹಳ ಸಂತೋಷ. ನಿನಗೆ ಸಂತೋಷ, ನಮಗೆ ಪ್ರಾಣ ಸಂಕಟ. ನಿನ್ನ ಆಲಸ್ಯ ಪ್ರವೃತ್ತಿಯ ಫಲವಾಗಿ ದುರ್ಯೋಧನನು ಶ್ರೀಕೃಷ್ಣ ಪರಮಾತ್ಮನ ಸಹಾಯವನ್ನು ಪಡೆದನು. ಇದು ವಿಳಂಬನೆಯ ಸತ್ಯಕಿ. ಪಾಂಡವರ ದುರ್ದೈವ. ನಾವು ಇದಕ್ಕೆ ಮುರುಗುದವರು ಏಕೆ? ಕೌರವರು ನಮ್ಮ ಆತ್ಮೀಯರಲ್ಲವೇ? ವಾಸುದೇವನ ಕೃಪಾದೃಷ್ಟಿ ಅವರ ಮೇಲೆ ಬಿದ್ದರೆ ಅದು ಆನಂದದ ವಿಷಯವೇ. ಯುಧಿಷ್ಠರನು ಮತ್ತು ಪಾಂಚಾಲಿಯು ಮತ್ತು ಸಹೋದರರು ಚಿರತನ ಸಲುವಾಗಿ ಮತ್ತೊಂದು ಸಾರಿ ವನವಾಸಕ್ಕೆ ತೆರಳುವರು. ಅರ್ಜುನ, ನನ್ನನ್ನು ನೋಡಿ ನಿನಗೆ ಅಸಮಾನವೇ? ನೀನು ದ್ವಾರಕೆಗೆ ಹೊರಟೆ ಎಂದು ತಿಳಿದ ಬಳಿಕವೇ ನಾನು ಮೊದಲು ದ್ವಾರಕೆಗೆ ಬಂದಿದ್ದು. ನನ್ನ ಸುದೈವ ಬಲದಿಂದ ನಾನೇ ಮೊದಲು ದ್ವಾರಕೆಗೆ ಬಂದಿದ್ದು. ಗುರು ಸನ್ನಿಧಿಗೆ ದೇವಂದಿರಿಕೆ ಮೊದಲು ಹೋದರೇನು, ಕೊನೆಗೆ ಹೋದರೇನು, ಅವರವರ ಭಾವಾನುರೂಪ ಫಲವುದು ಅವರಿಗೆ ದೊರೆಯುವುದು ಸುಯೋಧನ. ಹಾಗೆಂದರೂ ಸುಮ್ಮನೆ ಕುಳಿತರೆ ಕಾರ್ಯವಾಗುವುದೇ ಧನಂಜಯ. ಇಂಥ ಸಮಯದಲ್ಲಿ ನಾಲ್ಕರ ಕಡೆ ತಿರುಗಿದಿರಲ್ಲವೇ ಹಲವು ರಾಜ್ಯರ ಸಹಾಯವು ದೊರಕುವುದು. ನಾನು ಇಲ್ಲಿಗೆ ಬಂದಿದ್ದು ಈ ಮಹಿಮಾ ಮೂರ್ತಿಯ ಪದತಳದಲ್ಲಿ ಕುಳಿತು ನಾಲ್ಕಾರು ಮಾತುಗಳನ್ನು ಕೇಳಿ ಹೋಗಬೇಕೆಂಬ ಇಚ್ಛೆಯಿಂದ. ನೀನು ಯಾವ ಇಚ್ಛೆಯಿಂದಾದರೂ ಬಾ. ಈ ಸಾರಿ ಕೃಷ್ಣನು ನನ್ನ ಕೈಗೆ ಸಿಕ್ಕಿ ಬಿದ್ದಿರುವನು. ಒಂದು ವೇಳೆ ಸಿಕ್ಕಿಬಿದ್ದರೂ ಸಂತೋಷವೇ. ಕುರು ಪಾಂಡವರ ಧಮನಿಗಳಲ್ಲಿ ಒಂದೇ ವಂಶದ ಪವಿತ್ರವಾದ ರಕ್ತವು ಹರಿತದೆ ಎಂಬುದನ್ನು ಮರೆತಿಲ್ಲ. ಹೇ ಜನಾರ್ದನ, ಜಾಗರಿಕನಾಗು. ಜಗತ್ತಿನ ಜೀವಕೋಟಿಯನ್ನು ಅಸತ್ಯದಿಂದ ಸತ್ಯದ ಸೀಮೆಯನ್ನು ಸೇರಿಸು. ಅಂಧಕಾರವನ್ನು ನಿಲ್ಲಿಸಿ ಬೆಳಕಿಗೆ ಕರೆದುಕೊಂಡು ಹೋಗು. ಮುತ್ಯವನ್ನು ಹರಿಸಿ ಅಮೃತವನ್ನು ಕೊಡು. ಹೇಳು ಚಕ್ರಪಾಣಿ, ಮೂರು ಲೋಕ ಮಂಗಳವು ನಿನ್ನನ್ನೇ ಸೇರಿದೆ. ಸಪರಿಗ ವಯವಿತ್ತ ಪ್ರಭುವೇ ಹೇಳು. ಭಕ್ತ ವಿಭೀಷಣನ ಕಾಯ್ದ ಸ್ವಭಾವವ ತಾಳು. ಏನು ನಿನ್ನ ಎಲೀಲೆ ದೀನದಯಾಳು. ಶೀಘ್ರದಿಂ ಜಾಗೃತನಾಗಿ, ಶೀಘ್ರದಿಂ ಜಾಗೃತನಾಗಿ ಎನ್ನ ಮೊರೆ ಕೇಳು ಪರಮ ಕೃಪಾಳು. ವಾಸುದೇವ, ಓ ಸಿಂಧು ಶಯನ, ಸುಂದರ ವದನ, ಓ ಸಿಂಧು ಶಯನ ಸುಂದರ ವದನ, ನಿಗಿಸು ಲೋಕದ ಭವ ಬಂಧನ, ನಿಗಿಸು ಲೋಕದ ಭವ ಬಂಧನ. ಓ ಸಿಂಧು ಶಯನ, ಬಗೆಗಳ ನಗೆಗೀಡಾಗಿಸದೆ ಯೋಗ ನಿದ್ರೆಯಂ ಜಾಗೃತನಾಗು. ಬಗೆಗಳ ನಗೆಗೀಡಾಗಿಸದೆ ಯೋಗ ನಿದ್ರೆಯಂ ಜಾಗೃತನಾಗು. ಓ ಸಿಂಧು ಶಯನ ಸುಂದರ ವದನ, ನಿಗಿಸು ಲೋಕದ ಭವ ಬಂಧನ, ನಿಗಿಸು ಲೋಕದ ಭವ ಬಂಧನ. ಯುಗ ಯುಗದ ಪರ್ಯಂತವು ನೀನು ನಗು ನಗುತ್ತಲೇ ಜಗವ ಬೆಳಗಿದೆ. ಯುಗ ಯುಗದ ಪರ್ಯಂತವು ನೀನು ನಗು ನಗುತ್ತಲೇ ಜಗವ ಬೆಳಗಿದೆ. ಮೃಗುಮುನಿ ದರ್ಪವ ಹತ್ತಿ
ತಂದೆ ಓ ಸಿಂಧು ಶಯನ ಸುಂದರ ವದನ ಹೇಗಿಸು ಲೋಕದ ಭವ ಬಂಧನ ಹೇಗಿಸು ಲೋಕದ ಭವ ಬಂಧನ ಪಾಂಡವರ ಹರಾಜ್ಯವರೇಣ್ಯ ಬ್ರಹ್ಮಾಂಡದಲ್ಲಿ ನೀನೆ ಶರಣ್ಯ ಪಾಂಡವರ ಹರಾಜ್ಯವರೇಣ್ಯ ಬ್ರಹ್ಮಾಂಡದಲ್ಲಿ ನೀನೆ ಶರಣ್ಯ ಹೊಂದುತ್ತ ಬಿಡು ದ್ರೌಪದಿಯು ಅಪಮಾನವ ಸಹಿಸದೆ ಮೊರೆ ಹಿಡಲು ಹೊಂದು ಸಭೆಯಳು ದ್ರೌಪದಿಯು ಅಪಮಾನವ ಸಹಿಸದೆ ಮೊರೆಯಿಡಲು ತ್ವರಿತದಿ ಬಂದು ಕಾಜ ನೀನಂದು ಇಂದು ಮೌನವೇ ಸನಾತನ ತ್ವರಿತದಿ ಬಂದು ಕಾಜ ನೀನಂದು ಇಂದು ಮೌನವೇ ಸನಾತನ ಓ ಸಿಂಧು ಶಯನ ಸುಂದರ ವದನ ಓ ಸಿಂಧು ಶಯನ ಸುಂದರ ವದನ ಹೇಗಿಸು ಲೋಕದ ಭವ ಬಂಧನ ಹೇಗಿಸು ಲೋಕದ ಭವ ಬಂಧನ ಓ ಸಿಂಧು ಶಯನ ಸುಂದರ ವದನ ಬೇಡು ಜನಾರ್ದನ ಯಾರು? ಧನಂಜಯ ಬಂದು ಎಷ್ಟು ಹೊತ್ತಾಯಿತು? ಎಲ್ಲರೂ ಕುಶಲವೇ? ಛೇ, ಚರಣದಡಿಯಲ್ಲಿ ಏಕೆ ಕುಳಿತೆ ಪಾರ್ಥ? ಆ ಪಾರ್ಶ್ವಗಳಲ್ಲಿ ಪೀಠಗಳಿರಲಿಲ್ಲವೇ? ಪರಮಾತ್ಮ ನಿನ್ನ ಚರಣ ಸಾನ್ನಿಧ್ಯವೇ ನನಗೆ ಸ್ಥಾನ, ಅದುವೇ ಮಹಾಪ್ರಸಾದ. ವಾಸುದೇವ ಯಾರು? ಕುರು ಚಕ್ರವರ್ತೀಶ್ವರ. ಓ ಬಾವಾ, ಸೌಖ್ಯವೇ? ಯಾವಾಗ ಬಂದಿರಿ? ಬಂದವರು ನೀವಾದರೂ ಎಚ್ಚರಿಸಬಾರದಿತ್ತೆ. ಚಕ್ರವರ್ತಿ ಸಾರ್ವಭೌಮನಾದ ನೀವು ನನ್ನ ಸಮಯವನ್ನು ನಿರೀಕ್ಷಿಸುವಂತಾಯ್ತಲ್ಲ ಬಾವಾ. ಬಾವಾ ಬಾವ ರಮಣ, ನಿದ್ದೆ ಮಾಡುವವರನ್ನು ಎಚ್ಚರಿಸಬಹುದು, ಆದರೆ ನಿನ್ನಂತ ನಿದ್ರಾ ವೇಷಧಾರಿನಿ ಎಚ್ಚರಿಸಲು ಸಾಧ್ಯವೇ? ನಾನು ಬಂದು ಬಹಳ ಹೊತ್ತಾಗರು ಎಚ್ಚರವಾಗದ ನೀನು ನಿನ್ನ ಪ್ರಾಣ ಮಿತ್ರ ಅರ್ಜುನ ಬಂದ ಕೂಡಲೇ ಎದ್ದು ಕುಳಿತು ಭ್ರಾಷ್ಟವನ್ನೇ ಬಗೆದಿದೆಯಾ? ಬಹಳ ಚೆನ್ನಾಗಿದೆ ಈ ನಿನ್ನ ಕಪಟ ನಾಟಕ. ಹಾಗೇನಿಲ್ಲ ಬಾವ, ನೀವು ಬಂದದ್ದನ್ನು ನಾನು ಗಮನಿಸಲೇ ಇಲ್ಲ. ಅದಿರಲಿ, ನೀವೀರ್ವರು ಏಕಕಾಲದಲ್ಲಿ ಏತಕ್ಕಾಗಿ ಇಲ್ಲಿ ಬಂದಿರಿ? ಪಾಂಡವರಿಗೂ ನಮಗೂ ಯುದ್ಧವು ಸಂಘಟಿಸಿರುವುದು, ಅದರಲ್ಲಿ ನೀವು ನಮ್ಮ ಪಕ್ಷವನ್ನು ವಹಿಸಲು ಪ್ರಾರ್ಥಿಸಲು ಬಂದಿದ್ದೇನೆ. ಯುದ್ಧ ಯುದ್ಧ ಬೇಡ ಬಾವ, ನನ್ನ ಮಾತನ್ನು ಕೇಳು ಬಾವ. ಬಲ್ಲೆಯ ಇಹಲೋಕ ರಾಜರಾಳಿದ ಮರ್ಮ ಬಾವ. ಬಲ್ಲೆಯ ಇಹಲೋಕ ರಾಜರಾಳಿದ ಮರ್ಮ ಗತಿಸಿ ಮರಳಿ ಭೂಮಿಗೆ ಬಂದರೆ ಸ್ಥಿರವಿಲ್ಲದ ಮಾನವ ಆಸೆಯೇಕೋ ನಿರಾಸೆ. ಬಾವಾ ಪಾರ್ಥ, ಬಾವಾ ಭರತ ಕಂಡ ಪ್ರಳಯದಿಂದ ಲಾಭಯಾರಿಗೋ ಸಂತಾಪ ದುರಿತ ಬೇಡ
ಭರತ ಕಂಡ ಪ್ರಳಯದಿಂದ ಲಾಭ ಯಾರಿಗೋ ಲಾಭ ಯಾರಿಗೋ ಭರತ ಭೂಮಿಯ ಬಯಸಿ ಅನುಜರಲ್ಲಿ ದ್ರೋಹವೆನಿಸಿ ಭರತ ಭೂಮಿಯ ಬಯಸಿ ಬಂದು ಬಳಗರ ಸರಿದ ಭರತ ಕಂಡ ಪ್ರಳಯದಿಂದ ಲಾಭ ಯಾರಿಗೂ ಸಂತಾಪ ದುರಿತ ಬೇಡಾಯಿಯದ ಸಮರಸ ಅನುಚಿತ ಭರತ ಕಂಡ ಪ್ರಳಯದಿಂದ ಲಾಭ ಯಾರಿಗೂ ಲಾಭ ನಮಗೆ ಲಾಭ. ಆದುದರಿಂದ ಕೇವಲ ನೆಲದ ಆಸೆಗಾಗಿ ಅಣ್ಣ ತಮ್ಮಂದಿರದ ನೀವು ಹೊಡೆದಾಡಿ ಮಡಿಯುವುದು ಬೇಡ. ನನ್ನ ಮಾತನ್ನು ಕೇಳು ಬಾವ. ರಾಗ ನೀತಿ ಧರ್ಮಶಾಸ್ತ್ರದಲ್ಲಿ ನಿನಗಿಂತಲೂ ಹೆಚ್ಚಿನ ಪರಿಶ್ರಮ ನಮಗೂ ಇದೆ. ನಿನ್ನ ಉಪದೇಶವನ್ನು ನಿಲ್ಲಿಸಿ ಮೊದಲು ನಮ್ಮ ಇಬ್ಬರ ಬೇಡಿಕೆಯನ್ನು ಈಡೇರಿಸು. ಕೇಳಿದೆಯಾ ನಿಮ್ಮ ಅಣ್ಣನಾಡುವ ಮಾತುಗಳನ್ನ? ನನಗೊಂದೂ ತಿಳಿಯದು ಪರಮಾತ್ಮ. ನೀವು ಹೇಳಿದ ತಕ್ಷಣ ನಿಮ್ಮ ಕೃಪಾದೃಷ್ಟಿಯು ನನ್ನ ಮೇಲೆ ಬಿದ್ದಿತು. ಆದ್ದರಿಂದ ನೀವು ನನಗೆ ಸಹಾಯ ಮಾಡಲೇಬೇಕು. ಕೃಷ್ಣ, ನೀನು ಈಗ ನಮ್ಮಿಬ್ಬರಿಗೂ ಸಮಾನವಾದ ಬಂಧು. ಮೊದಲು ನಿನ್ನ ಬಳಿ ಬಂದ ನನ್ನ ಪಕ್ಷವನ್ನು ವಹಿಸಿದರೆ ಸಮಸ್ತ ಯಾದವ ಪಕ್ಷವು ನನ್ನ ಕೈ ಸೇರಿದಂತಲ್ಲವೇ? ನೀನು ವೀರನು. ಮೊದಲು ನಿನ್ನ ಬಳಿ ಬಂದ ನಮ್ಮ ಪಕ್ಷವನ್ನು ವಹಿಸಿದರೆ ಧರ್ಮವನ್ನು ಪಾಲಿಸದಂತಾಗುವುದು. ಬಾವಾ ಕೌರವೇಶ್ವರ, ನೀನು ಮೊದಲು ಬಂದೆ ಎಂಬ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂದೇಹವಿಲ್ಲ. ಆದರೆ ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ಕಂಡೆ. ಪಾರ್ಥನಾದರೂ ನಿನಗಿಂತಲೂ ಚಿಕ್ಕವನು. ತನಗೆ ಬೇಕಾದ್ದನ್ನು ಮೊದಲು ಕೇಳುವ ಅಧಿಕಾರ ಆತನಿಗಿದೆ. ಎಲ್ಲ ಮಾಯಾವಿ. ಹಾಗೆಂದು ದುಡುಕುವುದು ಬೇಡ ಬಾವಾ. ನೀವಿಬ್ಬರಿಗೂ ಸಹಾಯ ಮಾಡುವೆನು. ಈಗ ಕೇಳಿರಿ. ಅಪ್ರಥಮ ವೀರಭಟರಿಂದ ಕೂಡಿದ ಅಣ್ಣ ಬಲರಾಮ ಸಹಿತ ಯಾದವ ಸೈನ್ಯ ದಳ ಒಂದು ಕಡೆ, ಯುದ್ಧ ವಿಮುಖನು ನಿರಾಯುಧನೂ ಆದ ನಾನು ಮತ್ತೊಂದು ಕಡೆ. ಇವೆರಡರಲ್ಲಿ ನಿನಗೆ ಯಾವುದು ಬೇಕು ಪಾರ್ಥ? ಯದುಕುಲ ಚೂಡಾಮಣಿ, ನಾನು ನಿಮ್ಮನ್ನೇ ಅಪೇಕ್ಷಿಸುವುದು. ಯುದ್ಧ ವಿಮುಖನು ನಿರಸ್ತನು ಇವನನ್ನು ಕಟ್ಟಿಕೊಂಡು ನಾನೇನು ಮಾಡಲಿ? ಕೃಷ್ಣ, ಪಾಂಡವರ ಸೈನ್ಯವನ್ನು ನೀನು ವಹಿಸಿಕೋ. ಬಲರಾಮ ಸಹಿತ ಅಕ್ಷಣಿ ಏಳದವ ಸೈನ್ಯವೇ ನಮ್ಮ ಪಕ್ಷಕ್ಕೆ ಬರಲಿ. ಬಲೆ ಬಲೆ, ಪರಾಕ್ರಮಕ್ಕೆ ತಕ್ಕ ಬಲದಂತಾಯಿತು. ನೀನಿನ್ನು ನಡೆ ಬಾವಾ, ಸೈನ್ಯಕ್ಕೆ ಆಜ್ಞಾಪಿಸುವೆನು. ನಡೆ. ಬಲೆ ಕಪಟ ನಾಟಕ ಸೂತ್ರಧಾರಿ ಭಕ್ತರನ್ನು ಎಚ್ಚರಿಸುವ ನಿನ್ನ ಕಣ್ಸನ್ನೆಯ ಕಪಟ ಮೋಸವನ್ನು ನಾನಿನ್ನು ಅರಿಯನೆಂದು ತಿಳಿದೆಯಾ? ಕೃಷ್ಣ, ಬಲಿರೇ ನಿಜ ಕಣ್ಸನ್ನೆಯ ಕಪಟ ಮೋಸ. ಕೃಷ್ಣ,
ಕಂಡ ಸ್ವತಂತ್ರ ಪ್ರಳಯ ಸಮರ ಸೃಷ್ಟುಧಾಮ ಪ್ರಸಂಗ ಕೋಡಿ ಅರಿತು ಮುತ್ತುಂತಾಂಡ ಮರುತ್ಯ ನಿಮ್ಮನಾದ ರಾಜ ಕಳಂಕ ಸಹಿಸಲಾರ ರಣದ ಧರಿಸಲಿದೆ ಪಾಂಡವರನೆಂತ ಪಾಲಿಕೆಯೋ ನೋಡುವೆ ನಿನ್ನ ಪಂಥ ನಿಪುಣ ಅವತಾರ ಪುರುಷ ಮುಕುಂದ ನೀ ಬಲು ಕಪಟಿ ಬಹುಪಕ್ಷಪಾತಿ ಪಾಂಡವರೆಂದರೆ ನಿನಗೆ ಬಲು ಮಮತೆ, ಅದರಲ್ಲಿ ಈ ಅರ್ಜುನನು ನಿನ್ನ ಪ್ರಾಣ ಮಿತ್ರನು. ಹೀಗಿರುವಾಗ ನಾವು ನಿಮ್ಮೊಡನೆ ಬೆರೆಯಲು ಸಾಧ್ಯವೇ? ಅದೆಂದಿಗೂ ಸಾಧ್ಯವಿಲ್ಲ, ಆದರೂ ಬಾಧಕವಿಲ್ಲ. ಈ ಯುದ್ಧ ರಂಗದಲ್ಲಿ ಆಯುಧಗಳನ್ನು ಧರಿಸಿ ಯಾರ ಪಕ್ಷವು ಕಾದಾಡುವಿಲ್ಲವೆಂದು ವಚನ ಇಟ್ಟಿರುವೆ. ವಚನ ಭ್ರಷ್ಟನಾದಿ ಜೋಕೆ, ನಾನಿನ್ನ ಬರುತ್ತೇನೆ. ಮತ್ತೆ ನನ್ನ ನಿನ್ನ ಬೇಟೆ ರಣಾಂಗಣದಲ್ಲಿ ಆಗ ತೋರುವೆಯಂತೆ ಈ 7 ಅಕ್ಷಣಿಗಳ ಸೈನ್ಯದ ಬಲಬಲಗಳ. ಅದು ಮುಂದೆ ತಾನೇ ತಿಳಿಯುವುದು. ನಡೆ ಬಾವ, ನಡೆ. ಈಗ ನನ್ನ ಪ್ರಯತ್ನವು ಸಾರ್ಥಕವಾಯಿತು. ವಿಜಯಲಕ್ಷ್ಮಿಯು ನನ್ನ ಕೈ ಸೇರಿದಂತೆಯೇ ಹಾರಿವತ್ತದ ಯೋಗೇಶ್ವರನು ನಮ್ಮ ಪ್ರಿಯಬಂಧುವಾದ ಭಗವನ್ ವಾಸುದೇವನು ನಮ್ಮ ಪಕ್ಷವನ್ನು ವಹಿಸಲು ಸಂಬಂಧಿಸಿದನು. ನಿನ್ನ ದಾರಕವಾಯಿತರೆಯು ಸಫಲವಾಯಿತು. ಉದಯವಾದ ನಮ್ಮ ಭಾಗ್ಯದ ಭಾಸ್ಕರ, ಉದಯವಾದ ನಮ್ಮ ಭಾಗ್ಯದ ಭಾಸ್ಕರ, ಹರಡಿದ ಕಾಂತಿಯ ಕರುಣದಿದರೆಗೆ, ಹರಡಿದ ಕಾಂತಿಯ ಕರುಣದಿದರೆಗೆ, ಸಾರ್ಥಕವಾಯಿತು ಜನ್ಮ ಮನೋರಥ. ಸಾರ್ಥಕವಾಯಿತು ಜನ್ಮ ಮನೋರಥ. ಅಭಯವನಿ ವಿಜಯವನಿ ವಿಜಯವನಿ. ಪಾಂಡವ ವಿಜಯ ನಂದ ವಿನೋದ, ಪಾಂಡವ ವಿಜಯ ನಂದ ವಿನೋದ, ಹಿಂದೆಮ ಪಾಲುವ ದೇವನಿಂದೆ ನೆನೆಸಿದ, ಹಿಂದೆಮ ಪಾಲುವ ದೇವನಿಂದೆ ನೆನೆಸಿದ, ಸೈನ್ಯತೆಯಾದೆವು ಪುಣ್ಯೋದಯದಿ, ಕೃಷ್ಣ ಕೃಷ್ಣ ಸೈನ್ಯತೆಯಾದೆವು ಪುಣ್ಯೋದಯದಿ, ರಾಧಾ ರಮಣ ಕೈವಸನಾಧನ, ರಾಧಾರಮಣ ಕೈವಸನಾಧನ, ಅಭಯವನಿ ಯದುಪತಿ ವಿಜಯವಧಾನಿ ಗಿರ, ಅಭಯವನಿ ವಿಜಯವಧಾನಿ ಗಿರ. ಅರ್ಜುನ ಅರ್ಜುನ, ಎಂತ ಕಾರ್ಯವನ್ನು ಮಾಡಿದೆ? ಸ್ವಾಸ್ಥದಿಂದ ಪರಾಜಯಕ್ಕೆ ಆಹ್ವಾನ ಕೊಟ್ಟೆಯಲ್ಲ. ಹರಿತವಾದ ಖಡ್ಗವನ್ನು ಬಿಸಿಟ್ಟು ಓರೆಯೇ ನಾಚಯಿಸುವ, ಮುಂದೆ ನರಳುಂದದಾಗಿ ಮೆರೆಯುವ
ಯಾದವ ಕ್ಷೋಣಿ ಸೈನ್ಯವನ್ನು ಅಪೇಕ್ಷಿಸಿದೆ ನನ್ನನ್ನೇ ಪರಮಾತ್ಮ, ನಾನು ಜಯವನ್ನು ಬಯಸಿ ಬಂದವನಲ್ಲ. ನನಗೆ ಬೇಕಾದ್ದು ನೀನು, ನಿನ್ನನ್ನು ಹೊಂದಿದನು. ದೇವ, ಈ ಯುದ್ಧದಲ್ಲಿ ನೀನು ನನ್ನ ರಥದ ಸಾರಥಿಗಾಯನು. ನಿರ್ಗತಿಕ ಗತಿಯು ಪ್ರತಾಪಷ್ಟರಿಗೆ ಮಾರ್ಗದರ್ಶಕನೂ ಆದ ನೀನು ನನ್ನ ರಥದ ಮಾರ್ಗವನ್ನು ನೇಮಿಸು. ನಿನ್ನ ಈ ವರದ ಹಸ್ತವು ನನ್ನ ರಥಾಸುಗಳ ರಜ್ಜುಗಳು ನಡೆಯಲು, ಆಗ ನಾನು ನೋಡುವನು, ಶತ್ರುಗಳು ನೋಡುವರು. ಸೃಷ್ಟಿಕರ್ತನ ಕೈಯಲ್ಲಿ ಶಾಸನ ದಂಡ ದೊರೆಯುವುದನ್ನು, ನಿಯತಿಯ ಪಕ್ಷದಲ್ಲಿ ಧರ್ಮದ ಚಿರಪಟ್ಟದಲ್ಲಿ ಪುಣ್ಯವು ಪ್ರತಿಷ್ಠವಾಗುವುದನ್ನು. ಅರ್ಜುನ, ದೇವರು ಎಂದು ನನ್ನ ಕಟ್ಟಿಕೊಂಡು ಒದ್ದಾಡುವೆಯಲ್ಲ, ಅಂತಹ ದೈವತ್ವದ ಮಹಿಮೆಗಳು ನನ್ನಲ್ಲೇನಿವೆ ಅರ್ಜುನ? ಪರಮಾತ್ಮ, ನನ್ನಲ್ಲಿ ಇಂದ್ರಾಜಾಲ ಬೇಕೆ? ಮಾಧವ ನಿನ್ನಯ ದಯದಿ, ಮಾಧವ ನಿನ್ನಯ ದಯದಿ, ಮುಂದುವೆ ನಾಗಯವ ಜಯವಿಲ್ಲವೋ ಜನದಿ, ಮುಂದುವೆ ನಾಗಯವ ಜಯವಿಲ್ಲವೋ ಜನದಿ, ಪುರಹರಿ ನಿನ್ನಯ ಒಲುಮೆಯ ಬಲದಿ. ಕರದಲು ಗಾಂಡೀವ ಹಿಡಿದೆಯೇ ನೀಡುಡಲಿ, ಕರದಳು ಗಾಂಡೀವ ಹಿಡಿದೆಯೇ ನೀಡುಡಲಿ, ಎದೆಗೆಡದಿರು ಜೋಕೆ ಕಡುನೀರ ಎದೆಗೆಡದಿರು ಜೋಕೆ ಕಡುನೀರ ಕಾತುರವೇ ಸಗೆ ವಿಜಯ, ವಿಜಯ ಕಾತುರವೇ ಸಗೆ ವಿಜಯ. ವಿಜಯಕ್ಕೆ ಚರಣ ಸಾಹಸ ನಿನ್ನದು ಸಾಧಿಸುವವನಾನು, ಸಾಹಸ ನಿನ್ನದು ಸಾಧಿಸುವವನಾನು, ಸಾಹಸ ನಿನ್ನದು ಸಾಧಿಸುವವನಾನು, ಮಾಧವನು ಜಯದಿ, ಮಾಧವನು ಜಯದಿ. ಪಾರ್ಥ ನಿನ್ನಯ ಹಿತವ ಸತತವು ನಾ ಬಯಸಿ, ಪಾರ್ಥ ನಿನ್ನಯ ಹಿತವ ಸತತವು ನಾ ಬಯಸಿ, ಅನವರತವು ನಿನ್ನ ಬಿಡದೆ ಪುರವೇ, ಅನವರತವು ನಿನ್ನ ಬಿಡದೆ ಪುರವೇ, ಮನದನು ಮಾನವ
ಭಯವೇ ತಗೆಯನ್ನು ಕಾದಿದು ಬಾಳವ ಭಯವೇ ತಗೆಯನ್ನು ಕಾತುರವೇ ತಗೆ ವಿದಯ ವಿದಯ ಕಾತುರವೇ ತಗೆ ವಿದಯ ಕರದಳು ಗಾಂಡೀವ ಪಿಡಿಸಲಿ ನೀರುಳಲಿ ಬರ್ತಾ ಕರದೊಳು ಗಾಂಡೀವ ಪಿಡಿಸಲಿ ನೀರುಳಲಿ ಎದೆಗೆಡಲಿರು ಜೋಕೆ ಕಡುದೀರ ನೀರೆನಿಸಿ ಎದೆಗೆಡಲಿರು ಜೋಕೆ ಕಡುದೀರ ನೀರೆನಿಸಿ ಕಾತುರವೇ ತಗೆ ವಿದಯ ವಿದಯ ವಿಜಯ ವಿಜಯ ಅರ್ಜುನ, ಒಳ್ಳೆಯ ಮಾತುಗಳಿಂದಲೇ ನನ್ನನ್ನು ನಿನ್ನ ರಥದ ಸಾರಥಿನಾಗಿ ಮಾಡಿಕೊಂಡೆ. ಭಕ್ತರ ಇಚ್ಛೆಯಂತೆ ನಡೆಯುವುದೇ ನನ್ನ ಕರ್ತವ್ಯ. ನೀನಿನ್ನು ನಡೆ ಪಾರ್ಥ. ಇಲ್ಲಿ ನಡೆದ ಶುಭ ಸಮಾಚಾರವನ್ನು ಭೀಮ ಧರ್ಮಾದಿಗಳಿಗೆ ತಿಳಿಸು. ವಾಸುದೇವ ದೇವಕಿ ವರನಂದನ ಭಾವಜನ